ಎನ್ನ ಸುವದ ಭಾಗ್ಯ ನಿಧಿಯೇ ಶಿವೋಹಂ ಶಿವೋಹಂ ನಿನ್ನ ಭಾವವೇ ಎನ್ನ ಜೀವವೇ ನಿನ್ನ ಭಾವವೇ ಎನ್ನ ಜೀವವು ನಿನ್ನ ನೋಟವೇ ಎನ್ನ ಭಾಗ್ಯವು ಶಿವೋಂ ಶಿವೋಂ ನಿನ್ನ ನೋಟವೇ ಎನ್ನ ಭಾಗ್ಯವು ಎನ್ನ ಸಿರಿಯೇ ಎನ್ನ ದೊರೆಯೇ ಎನ್ನ ಸುವದ ಭಾಗ್ಯ ನಿಧಿಯೇ ಶಿವೋಂ ಶಿವೋಂ ನಿನ್ನ ನೋಡದ ಕಣ್ಗಳೇಕೆ ಶಿವೋಂ ಶಿವೋಂ ನಿನ್ನ ನೋಡದ ಕಂಗಳೇಕೆ ನಿನ್ನಲ್ಲಿ ಹೆರಗದ ಸ್ಥಿರವಿದೆ ನಿನ್ನ ನೋಡದ ಕಂಗಳೇಕೆ ನಿನ್ನಲ್ಲಿ ಹೆರಗದ ಸ್ಥಿರವಿದೆ ನಿನ್ನ ನಾಪದ ಮರವಿದೇಕೆ ಮಾತನಾಡು ಮುಗವ ತೋರು ಶಿವೋಂ ಶಿವೋಂ ಮಾತನಾಡು ಮುಗವ ತೋರು ಎನ್ನ ಸಿರಿಯೇ ಎನ್ನ ದೊರೆಯೇ ಎನ್ನ ಸುವದ ಭಾಗ್ಯ ನಿಧಿಯೇ ಹೇ ದಯಾಕರನಾದ ಶಂಕರ, ನೀನಿಲ್ಲದೆ ಜಗತ್ತಿಲ್ಲ, ಜಗತ್ತಿಲ್ಲದೆ ಜನ ಜೀವ ಕೋಟಿಗಳಿಲ್ಲ. ಅನಂತ ಜೀವಗಳ ಕಾಯದಲ್ಲಿ ಜೀವಾತ್ಮನೆ ಎಂದು ನೀನಾಗಿ ಅನಂತ ರೂಪಗಳನ್ನು ಹೊಂದಿ ವಿಷಯ ಆನಂದವನ್ನು ಅನುಭವಿಸಿ ಲಿಂಗರೂಪಿಯಾಗಿರುವೆ, ಕಡೆಯಲ್ಲಿ ನಿರಾಮಯನಾಗಿರುವೆ. ಜಗದೀಶ್ವರ ಜಗದೀಶ್ವರ, ನಿನ್ನ ನಾಮಾಮೃತವು ಅದೆಷ್ಟೊಂದು ಮಧುರ. ನಿನ್ನ ನಾಮಾಮೃತವು ಪ್ರತಿನಿತ್ಯವೂ ಜ್ಞಾನಿಸ್ತಿರುವ, ಪ್ರತಿನಿತ್ಯವೂ ಪೂಜಿಸ್ತಿರುವ ಈ ದದಿತಿ ಋಷಿಯೇ ಪುಣ್ಯಶಾಲಿ. ಪರಮೇಶ್ವರ ಪರಮೇಶ್ವರ, ನಿನ್ನ ದರ್ಶನವನ್ನಿಟ್ಟು ಕಾಪಾಡು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಭಕ್ತ ಮೇಳೇಳು, ನನ್ನನ್ನು ಭಜಿಸಲು ಕಾರಣವೇನು? ಯಾರು ಮಾತನಾಡಿದವರು? ಬಹುದೂರನಾದ ನಿನ್ನಂತರಂಗದಲ್ಲಿ ವಾಸ ಮಾಡುವ ವಸ್ತುವೆ ನಿನ್ ಕಣ್ಣೆದುರಲ್ಲಿ ನಿಂತು ಮಾತನಾಡುತ್ತಿರುವಾಗ ನಿನಗೆ ಭ್ರಾಂತಿ? ಪರಮಾತ್ಮ ಪರಮಾತ್ಮ, ಅದು ಏಕೆ? ಬಹುದೂರನಾದ ಭವಾನಿ ಹರ್ಷದ ಭವ್ಯ ಮಂಗಳ ನಾಮವನ್ನು ವಚಿಸಿ ಭ್ರಾಂತನಾದೆನು ಪರಮೇಶ್ವರ, ಭ್ರಾಂತನಾದೆನು. ಭಕ್ತ ಶಿಖಾಮಣಿ, ಜಗತ್ತಿನಲ್ಲಿ ಡಂಬಕ್ಕೆ ಪೂಜೆ ಮಾಡುವ ಪೂಜೆಯುಂಟು. ಕೆಲವರು ತನ್ನ ಸುಖ ದುಃಖಗಳನ್ನು ತಾವೇ ಅನುಭವಿಸುತ್ತಾ ನಿಜವಾದ ಭಕ್ತಿಯನ್ನು ಅರ್ಪಿಸುವರು. ಅವರಿಗುಂಟು ಕೈಲಾಸದಲ್ಲಿ ಅಗ್ರಸ್ಥಾನ. ಭಕ್ತ, ಅದು ಏಕೆ? ಅದೊಂದು ಹೆಚ್ಚಿನ ಮಾತು ಮಹಾದೇವ. ನನ್ನ ಜಾಗರದಲ್ಲಿ ಬ್ರಹ್ಮನು, ಸಸುಕ್ತಿಯಲ್ಲಿ ವಿಷ್ಣು,
ಸ್ವಪ್ನದಲ್ಲಿ ರುದ್ರನು, ತೂರ್ಯದಲ್ಲಿ ಈಶ್ವರನು, ತೂರ್ಯ ಅತೀತದಲ್ಲಿ ಸದಾಶಿವನೆಂದು ತಿಳಿದು ಜನನ ಮರಣ ನಾಶಕ್ಕೆ ನೀನೇ ಕಾರಣ ಆಗಿರುವೆ. ನಾನೋರ್ವ ಭಕ್ತಿ ಇಲ್ಲದ ಬಡವನಯ್ಯ. ಭಕ್ತ, ನಿನಗೆ ಪ್ರತಿದಿನವೂ ಕೆಲವರು ಡಂಬ ಕೇಳುವ ಭಕ್ತಿಯುಂಟು. ನಿನ್ನ ಭಕ್ತಿಯನ್ನು ಅರ್ಪಿಸು. ಅಂತ ಭಕ್ತರಿಗುಂಟು ಕೈಲಾಸದಲ್ಲಿ ಅಗ್ರಸ್ಥಾನ. ನಿನ್ನ ನಾಮಾಮೃತವನ್ನು ಕೇಳಿ ನಾನು ಧನ್ಯನಾದೆನು ಪರಮೇಶ್ವರ, ಧನ್ಯನಾದೆನು. ಶುಭವನ್ನು ಉಂಟು ಮಾಡಬೇಕೆಂದು ಬೇಡಿಕೊಳ್ಳುವೆನು ದೇವಾ, ಬೇಡಿಕೊಳ್ಳುವೆನು. ಭಕ್ತ, ನಿನಗೆ ಪ್ರತಿದಿನವೂ ಶುಭವಾಗಲಿ. ಕುಮಾರ, ಶುಭೋಂ ಶುಭೋಂ. ಪರಮಾತ್ಮನ ಲೀಲೆಗಳು ಏನೆಂದು ಹೇಳಲಿ, ಏನೆಂದು ಕೊಂಡಾಡಲಿ. ಪಂಚಭೂತಗಳಿಂದ ಮಾನವನೇಕೆ ನಿರ್ಮಿಸಿದನು. ಅದರಲ್ಲಿ ಕೆಲವು ಜನರು ನಾನೇ ಪರಮಾತ್ಮನೆಂದು ಹೆಸರನ್ನು ತಾಳಿ ವಾಸ ಮಾಡಿದರು. ಅಯ್ಯೋ, ಒಂದು ಕಡೆ ಸುಖ, ಮತ್ತೊಂದು ಕಡೆ ದುಃಖ, ಒಂದು ಕಡೆ ಯೋಗ, ಮತ್ತೊಂದು ಕಡೆ ಭೋಗ, ಒಂದು ಕಡೆ ರತಿ, ಮತ್ತೊಂದು ಕಡೆ ವಿರತಿ, ಒಂದು ಕಡೆ ಸ್ತ್ರೀ, ಮತ್ತೊಂದು ಕಡೆ ಪುರುಷ. ಇವರ ಗೊಂದಲಕ್ಕೆ ಸಿಲುಕಿ ನರಳುತ್ತಿರುವರೇ ಈ ಮೂರು ಜನರು. ಇವುಗಳನ್ನೆಲ್ಲ ಆ ಪರಮೇಶ್ವರನ ದಯದಿಂದ ಕಳೆದ ನಾನೇ ಧನ್ಯನಲ್ಲವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಭೈರವಿ ಶಕ್ತಿಯೇ ನಮಃ, ದುರ್ಗಯೇ ಸ್ವಾಹಾ. ಶಕ್ತಿಯೇ ನಮಃ, ಭೂತೇಶ್ವರಿಯೇ ಸ್ವಾಹಾ. ಈ ಚಂಡಿಕಾ ಶಕ್ತಿಯೇ ನಮಃ, ಶಾಕಿನಿಯೇ ಸ್ವಾಹಾ. ಈ ಭಯಂಕರಿ ಶಕ್ತಿಯೇ ನಮಃ, ಭೂತೇಶ್ವರಿಯೇ ಸ್ವಾಹಾ. ವಜ್ರಬಂಧನದ ಮಹಾಯಜ್ಞದ ವಜ್ರಬಂಧನದ ಮಹಾಯಜ್ಞದ ಪ್ರಜ್ವಲಿಸುವ ಭಯಂಕರ ಭೈರವಿಯ ಶೂಲದಿ ವಜ್ರಮುಕುಟಧರಿಸಿ ವಜ್ರಮುಕುಟಧರಿಸಿ ಧೂರ್ಛಟಿಯನ್ನು ಬಂಧಿಸಿದನು ಮಹಾಯಜ್ಞದ ಬ್ರಹ್ಮಾಂಡ ಕೋಟೆಗಳ ಭವ್ಯ ಭವನ ಮಹಾಶಕ್ತಿ ಭೈರವಿಯ ಪರಮಾನುಗ್ರಹವು ನನ್ನ ಮೇಲಿರುವಾಗ ಬ್ರಹ್ಮಾಂಡಗಳ ಅಧಿನಾಯಕನೆಂದೇ ಹೆಸರಾದ ಆ ಪರಶಿವನಿಗೆ ಧಿಕ್ಕಾರ. ಬ್ರಹ್ಮ ಪೂಜ್ಯರಾದ ಗುರುದೇವನ ಮಂತ್ರೋಚ್ಚಾರ, ಜಾಲ ಬ್ರಹ್ಮವೇ ಮುಂತಾದ ಪರಕ್ರಮಗಳಿಂದ ಕೂಡಿದ ಈ ದಕ್ಷ ಬ್ರಹ್ಮನಿಂದ ಧಿಕ್ಕಾರ ಪರಶಿವನಿಗೆ. ಗುರುದೇವ, ಯಜ್ಞ ಕಾರ್ಯವು ಸಾಂಗೋಪವಾಗಿ ನೆರವೇರಬೇಕಲ್ಲವೇ? ಬಾಪು ವಜ್ರದೇಹಿ, ನೆರೆದ ಮಾತ್ರದಲ್ಲಿ ಬ್ರಹ್ಮಾಂಡವನ್ನೇ ಸೃಷ್ಟಿಸುವ ಏ ಭೃಗುವಿನ ಯಜ್ಞಕ್ಕೆ ಭಂಗವೇ ದಕ್ಷಪತಿ. ನೈಋತ್ಯದಲ್ಲಿ ಹುಟ್ಟಿದ ಮೇಘ ಮಾರುತರು ಕೌರ್ಮುಗಿಲ ಮೋಡವನ್ನು ಸಂಧಿಸಿ
ಮೆಂಚು ಗುಡುಗುಗಳಲ್ಲಿ ಹುಟ್ಟಿದ ಮಳೆಯು ತನ್ನಿಚ್ಛೆಯಿಂದ ಬೋರ್ಗರೆದು ಬೀಳುವಾಗ ಸಣ್ಣ ಸಣ್ಣ ಸೆಳೆಯೆಂದರೂ ತಡೆಯುವುದಿಲ್ಲ. ಅಂತೆಯೇ ನಿರ್ವಿಘ್ನವಾಗಿ ನಡೆಯುವ ಏ ದಕ್ಷಮ ಯಜ್ಞವನ್ನು ತಡೆಯುವವರಾರು? ಬಾಪು ಜಟಾಮಾರಿ, ನೀನಲ್ಲವೇ ನನ್ನ ಪೂಜ್ಯಾರ್ಹನಾದ ಗುರುದೇವ. ಇದರಲ್ಲಿ ತಮ್ಮ ಅಭಿಪ್ರಾಯವೇನು ಬ್ರಹ್ಮದೇವ? ದಕ್ಷದೇವ, ಭವಾನಿ ಅರಸನಿಗೆ ವಿರೋಧವಾದ ಈ ಯಜ್ಞವು ಎಂದೆಂದಿಗೂ ಫಲಿಸಲಾರದು. ಭವಾನಿ ಯಾರು? ಅವಳ ಅರಸನೇ ಯಾರು? ಭವಾನಿಯೇ ನಿನ್ನ ಮಗಳು, ಅರಸನೇ ಜಾಮಾತನಾದ ಸಾಂಬಶಿವನು. ಆ ನನ್ನ ಜಾಮಾತನಾದ ಸಾಂಬಶಿವನಿಗೆ ಏಕೆ ಈ ಯಜ್ಞದ ಆಸೆ? ದಕ್ಷದೇವ, ಈ ಭೃಗುದೇವನ ಮಾತನ್ನು ನಂಬಿ ಈ ಯಜ್ಞಕ್ಕೆ ನಂಬಿ ಹಾಳಾಗಬೇಡ. ಹಠವಿಡಿದು ಪರಮೇಶ್ವರನಲ್ಲಿ ಹಠವಿಡಿದು ಹಾಳಾದವರು ಹಲವರುಂಟು. ನಮ್ಮ ಮಾತನ್ನು ಕೇಳು. ಬೇಡ, ಈ ಯಜ್ಞವು ಬೇಡ. ವಾಣಿದವ ಹಳೆಯ ದಿನದ ಚರ್ಮಾಸ್ತಿಗಳನ್ನು ಧರಿಸಿರುವ ವೈದಿಕ ಪಿತಾಮಹನೆಂದು ಸರೆಯಿಂದ ಸುಮ್ಮನಿದ್ದೆ. ನಿನ್ನನ್ನು ನನ್ನ ತಪೋಗ್ನಿ ಜ್ವಾಲೆಗೆ ಅವಿಬೋರ್ಗವನ್ನಾಗಿ ಮಾಡುವನು. ಜೈ ಭೈರವಿ. ಅವನೊಡನೆ ಮಾತೇನು ಭೃಗುದೇವ? ನೀನು ಯಜ್ಞ ಕಾರ್ಯದಲ್ಲೇ ಮುಂದುವರೆ. ಅದರ ವೈಭವವನ್ನು ನೋಡಿ ಆನಂದ ಪಡಲಿ ಬ್ರಹ್ಮೋದಿ ದೇವತೆಗಳು. ಜಾಲಬ್ರಹ್ಮ, ಆ ನಾರಾಯಣನೇಕೆ ನಮ್ಮ ಯಜ್ಞಕ್ಕೆ ಬರಲಿಲ್ಲ? ಬರ ಹೇಳಿದನೋ ಆ ವಿಷ್ಣುವನ್ನು, ಅದೇಕೆ ತಳು ಮಾಡಿದನೋ ಕಾಣೆ. ನೀನು ಬರುವಾಗ ಆ ಜನಾರ್ದನು ಏನು ಹೇಳಿದನು? ಬಹುವಿಧವಾಗಿ ಮನ್ನಿಸಿ ಖಂಡಿತ ಬರುವೆನೆಂದು ಹೇಳಿದನು. ಬಂದನ ಜನಾರ್ದನನು. ಬಾ ನಾರಾಯಣ ಮೂರ್ತಿಯೇ, ನಿನಗುಂಟು ಈ ಯಜ್ಞಶಾಲೆಯಲ್ಲಿ ಒಂದು ಪುಣ್ಯ ಸ್ಥಾನ. ಭೃಗುಹೊಡನೆ ಸಹಕರಿಸಿ ಯಜ್ಞ ಕಾರ್ಯದಲ್ಲಿ ಮುಂದುವರೆ. ದಕ್ಷ ಬ್ರಹ್ಮ, ಶಿವಭಕ್ತ ಶಿಖಾಮಣಿಯಾದ ದದೀಚಿ ದೇವನಲ್ಲಿ ದದೀಚಿ ದೇವನೇನಿಗೂ ಏತಕ್ಕೆ ಈ ಯಜ್ಞಕ್ಕೆ? ಅವನೇನು ಪೂಜ್ಯನೋ? ದಕ್ಷ ದೇವ, ದದೀಚಿ ದೇವನಿಗಿಂತ ಹೆಚ್ಚಿನ ಋಷಿ ಇಲ್ಲ, ಮಹಾದೇವನಿಗಿಂತ ಅಧಿಕವಾದ ದೈವವಿಲ್ಲವೆಂದು ವೇದಗಳೇ ಕೈ ಎತ್ತಿ ಸಾರುತ್ತಿರುವುದಲ್ಲ. ಜನಾರ್ದನ, ವೇದಗಳನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ನೇನು ದತೀಚಿಯೋ ಒಂದೇ ವಂಶದವರಾಗಿರಬೇಕು. ನಿಮ್ಮಿರುವರಿಗೆ ವೇದವೇ ತಾಯಿ, ಮಹಾದೇವನೇ ತಂದೆ. ಆದಿರಿರಿ ದಕ್ಷ ಬ್ರಹ್ಮ, ಶಿವಭಕ್ತ ಶಿಖಾಮಣಿಯು ಬಂದಿರುವನೆಂದು ನನ್ನನ್ನು ಕರೆಸಿದೆಯಲ್ಲ, ಆ ಮಹಾತ್ಮನಲ್ಲಿ ಆ ದದೀಚಿ ಏನು ಈ ಯಜ್ಞಕ್ಕೆ ಪೂಜ್ಯನೋ? ಅದರಲ್ಲಿ ಸಂಶಯವೇನು ದಕ್ಷ ಬ್ರಹ್ಮ? ಕೇಳು, ಕಾಡಿನಲ್ಲಿ ಬೆಳೆದಿರುವ ಸುಂದರವಾದ ವನದಲ್ಲಿ ಬಾಳೆಯೂ ಫಲ ಬಿಟ್ಟು ಹಣ್ಣಾದರೆ ಅವಕ್ಕೆ ಕೇಡು ತಪ್ಪದು. ಹಾಗೆಯೇ ನಿನ್ನ ಈ ಯಜ್ಞಶಾಲೆಯು ದದೀಚಿ ದೇವನಿಲ್ಲದೆ ಬಸಿರಾದ ನಳ್ಳಿಯಂತೆ ನಾಶವಾಗುವುದು ನಿಶ್ಚಯ. ದಕ್ಷರೊಡನೆ ಮಾತೇನು ನಾರಾಯಣ? ಯಜ್ಞದ ದೈವನಾದ ನನ್ನಲ್ಲಿ ಮಾತನಾಡು. ನೀನು ಪೂಜ್ಯನೋ ಅಥವಾ ನೀನು ದೈವವೋ ಅದಾರಿಗೆ ತಿಳಿಯುವುದು ಭೃಗು. ಈ ಹಾಳು ಹುಡುಕು ಯಜ್ಞವನ್ನು ಮಾಡುವ ಹುಡುಗರಿಗುಂಟು ಹರನಿಂದ ಶಿಕ್ಷೆ. ಕಣ್ಣಂದು ಕಳೆದುಕೊಂಡು ಕುರುಡನಂತೆ ಕಂಗಾಲಾಗಿ ಕಾಡಲೇಕೆ ಪರಶಿವನನ್ನು? ಸಾಕು, ನಿಲ್ಲಿಸು ನಿನ್ನ ಈ ಯಜ್ಞವನ್ನು. ಕೌಸ್ತುಭಧಾರಿಯೇ, ಸಾಕು, ಬಾಯಿ ಮುಚ್ಚು. ಇಲ್ಲವಾದರೆ ತಕ್ಕ ಪ್ರಾಯಶ್ಚಿತ್ತವಾಗುವುದು ಎಚ್ಚರವಿರಲಿ. ದಕ್ಷ ಬ್ರಹ್ಮ, ಪ್ರಾಯಶ್ಚಿತ್ತದ ಮೊದಲನೆಯ ನಾದವನ್ನು ಕೇಳಿದೆಯಾ? ಅದರಿಂದ ನಿನಗೇನಾಗಬೇಕು? ಸಾಕು, ಬಾಯಿ ಮುಚ್ಚು. ನೀನು ಯಜ್ಞ ಕಾರ್ಯದಲ್ಲಿ ಮುಂದುವರಿ ಭೃಗುದೇವ. ಎಪ್ಪುಲಿಯ ನಾಳೆಯ ಒಮ್ಮಣ್ಣೆಯಂತೆ ಯಜ್ಞೇಶ್ವರನ ಜುಟಾರೋಗ್ನವು ಬೆಳಗಲೆ. ಹ್ರೀಂ ಭೈರವಿ ಶಕ್ತಿಯೇ ನಮಃ. ದುರ್ಗಾಯೇ ಸ್ವಾಹ. ಹ್ರೀಂ ಕಾಳಿಕಾ ಶಕ್ತಿಯೇ ನಮಃ. ದುರ್ಗಾಯೇ ಸ್ವಾಹ. ಅಪ್ಪ ಅಪ್ಪ ಅಪ್ಪ
ದಕ್ಷ ವಿಜಯನನ್ನು ಹಿಂಸಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ದಕ್ಷ ದೈವನ ಭಾವದ ದೈವ. ದಕ್ಷ ದೇವರು ನಿನ್ನ ಭಾಗ್ಯದ ಮೃತ್ಯು. ಮೃತ್ಯುಂಜಯಲಿ ವೈರ ಬೇಡ ಪಿತ. ಯಜ್ಞ ವಿಜಯನಲ್ಲಿ ಹಠವೇರ ಗೌರಿ. ಪತಿನಿಂದನೆ ಮಾಡ ದೋಷಿ. ಪಿತನಿಂದನೆ ಮಾಡುವ ದ್ರೋಹಿ ನೀನಲ್ಲವೇ? ಪರಶಿನಿಂದ ಮಾಡಿದ ಘಾತುಕ. ವರ ತಂದೆಯನ್ನೇ ಮನೆದ ಘೋತಕಿ. ಛೀ! ನೀನು ನನ್ನ ತಂದೆಯೇ ಅಲ್ಲ. ಕಠೋರ ತಪಸ್ಸಿನಿಂದ ಪಡೆದೆ. ಏನಂದೆ? ನೀನು ನನ್ನ ತಂದೆಯಲ್ಲ. ಅವನು ನಮ್ಮ ಮಗನೇ ಅಲ್ಲ. ದಕ್ಷ ಸ್ಥಿರನಾಗು. ಸ್ತಬ್ಧನಾಗು. ದಕ್ಷ ನಿನ್ನ ಯಜ್ಞ ಶಾಲಾಂಕ ಋಷಿಗಳಿಗೆ, ಇಲ್ಲಿ ಕುಳಿತರೆ ವಿಷ್ಣು ಮೊದಲಾದ ದೇವತೆಗಳಿಗೆ, ನೀನು ಮಾಡಿದ್ರೆ ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿತೆ ಬೆಳಗುತ್ತಿರುವ ಯಜ್ಞೇಶ್ವರನಿಗೆ ನನ್ನ ಪತಿಯಾದ ಭೂತೇಶ್ವರವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪ. ಚೈತನ್ಯ ಸ್ವರೂಪ. ಭೀಕರದಿಸಿರವ ಚೇತಿಪೆ ಯಜ್ಞಕ್ಕೆ ಹರ ಅಂತ ಹರಳುವ ಭೀಕರದಿಸಿರವ ಚೇತಿಪೆ ಯಜ್ಞಕ್ಕೆ ಭರದಿ ಸಾರಿ ತಲೆ ತಲೆ ಕಗ್ಗದೆ ದುರಾತ್ಮಕಳ ವಿಧಾತ ಶಿವ ಶಿರವನು ಭೀಕರದಿಸಿರವ ಚೇತಿಪೆ ಯಜ್ಞಕ್ಕೆ ಹರ ಅಂತ ಕಳ್ಳರಿಪುವ ಭೀಕರದಿಸಿರವ ಚೇತಿಪೆ ಯಜ್ಞಕ್ಕೆ ಗೌರಿ ವಿಧ ಭಯದೊಳು ಹೃದಯದ ಮದವನ್ನು ಹೊಲಸಿ ಭೀಕರದಿ ಶಿವ ಪುನವ ವಿಧ ಭಯದೊಳು ಹೃದಯದ ಮದವನ್ನು ಹೊಲಸಿ ಭೀಕರದಿ ಶಿವ ಪುನವ ಕಠೋರ ಹೃದಯಗಳ ಛೇದಿಸುವೆ ಕಠೋರಗಳ ದಿದಾಗ್ರದ ಹಠಂತರವ ಭೀಕರದಿ ಶಿರವ ಛೇದಿವೆ ಅರರಾಂತ ಕಳರೆಬುವ ಭೀಕರದಿ ಶಿರವ ಛೇದಿವೆ ಭೀಕರದಿ ಶಿರವ ಛೇದಿವೆ ಭೀಕರದಿ ಶಿರವ ಛೇದಿವೆ ಯಜ್ಞಕ್ಕೆ ಸತಿ ನಿನ್ನ ವೃಥಾಘವನ್ನು ನಿಲ್ಲಿಸು. ದಕ್ಷ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ದೇವ? ಅದು ಅಲ್ಲಿ ಕಾಣವನೇ ಈ ಯಜ್ಞದ ಅಧಿಕಾರಿ. ಗೌರಿ ಕ್ಷಮಿಸಿರುವೆನು, ಎಚ್ಚರ. ದಕ್ಷ ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹ ಮುಂತಾದ ನದಿಗಳು ತನ್ನಿಚ್ಚೆಂತೆ ಹರಿದಾಡಿ ದಡವೆಳ್ಳೆಯನ್ನು ಕೆಡಿಸಿಕೊಂಡಂತೆ ಈ ಭೃಗು ದಕ್ಷ ಎಂಬ ನದಿಗಳು ಈ ಅಪ್ಪರ ದಡವನ್ನ ಕೆಡಿಸಿಕೊಂಡು ನಾಶವನ್ನ ಬೇಡಿ. ದೋರ್ಧರೆ ಯಾವ ಮಹಾವೀರನು ತನ್ನ ಆತ್ಮಾಕಾಂಕ್ಷೆಯನ್ನು ನಿಲ್ಲಿಸಬೇಕೆಂದು ಒಂದು ಪವಿತ್ರವಾದ ನಕ್ಷೆಯನ್ನು ನಿರ್ಮಿಸುವನು, ಆ ನಕ್ಷೆಯಿಂದ ಅದೊಂದು ಗಂಗಾ ಪ್ರವಾಹವು ಹೊರಹೊಮ್ಮುವ ತನಕ ಶಾಂತಿ ಇಲ್ಲ. ದೂರ್ಧರ, ಅಂತಹ ಪವಿತ್ರವಾದ ಗಂಗಾಜಲದಲ್ಲಿ ನಿನ್ನಂತ ದಕ್ಷ ಬೊಂಬಳು ಕೋಟಿ ಕೋಟಿ ಮುಳುಗಿ ನಾಶವನ್ನೇ ಗೌರಿ ಗೌರಿ ಘನವಂತ ನಿಲ್ಲೋ ಗಾನ ಕೈತಲೆ ಗೌರಿ ಘನವಂತ ನಿಲ್ಲೋ ಗಾನ ಕೈತಲೆ ಹೊರ ಯಜ್ಞದಲ್ಲಿ ಹರಿಕೊಳ್ಳೆ ಶಿವನು ಹೊರ ಯಜ್ಞದಲ್ಲಿ ಹರಿಕೊಳ್ಳೆ ಶಿವನು ಹಿರೋ ನನ್ನೋ ಗೌರಿ ಧೀರ ನನ್ನಲ್ಲೋ ಹರುತ್ತ ಬರುವ ಭೂತೇಶನನ್ನು ಸರುತ್ತ ಬರುವ ಭೂತೇಶನನ್ನು ಗೌರಿ ಘನವಾಯ್ತು ನಿಲ್ಲೋ ಗಾನ ಚಂಚಲೆ ಗಾನ ಚಂಚಲೆ ಗಾನ ಚಂಚಲೆ ಗೌರಿ
ದರ್ಶಕದ ಹಬಲೆ ಭಿಕ್ಷುಕನನ್ನು ಕೈಳುವ ಭಿಕ್ಷುಕಿ. ಏನಂದೆ? ಭಿಕ್ಷುಕನನ್ನು ಕೈಳುವ ಭಿಕ್ಷುಕಿ ಎಂದೆ. ಪದ್ಮಾಕಾರದಲ್ಲಿ ವಾಸ ಮಾಡುವ ಕಪ್ಪೆಯು ಪದ್ಮದ ಗಂಧವನ್ನು ಬಲ್ಲದೆ ಅವನೇನವಲ್ಲನ ಆಧರಿತ ಪರಶಿವನು ಈ ದಕ್ಷ ಜಾತಿಯರ ಪ್ರೇಮಾನುಬಂಧವನ್ನು. ದಕ್ಷ ದಕ್ಷ ದಸಗೆಟ್ಟು ಹಂಬಲಿಸಬೇಡ. ದಾರಿದ್ರ ಪುಣ್ಯ ನಿಧಿ ಯಾನನ್ನ ಪರಶಿವನು. ಯಾವ ಎಂಬ ಶಿವ ಎಂಬ ಅಕ್ಷರನ್ನು ಅಂತ್ಯ ಕಾಲದಲ್ಲಿ ಉಚ್ಚರಿಸುವರು. ರವರವಾದಿ ಕುಂಬಿ ನರಕಾದಿ ಪಾತಕವೇ ನಿವಾಸಿಕೊಳ್ಳುವರು. ಅಂತಹ ಶಿವನಾಮನಿಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂತು ಸುಖ? ಸ್ಥಿರವಾಗು. ನಿನ್ನ ಪತಿಯ ಪರಶಿವ ರಕ್ತಧಾರಿಯೇ ಹಂಶ್ವರಶ. ಅವನ ಮಾಕ್ಷರವಾದ ಕರುಗಳೇ ಯಜ್ಞಕುಂಡ. ಅವನ ಕಠಿಣವಾದ ಮೂಳೆಗಳೇ ಒಟ್ಟಿಲುಗಳು. ಅವನ ಬೆರಳುಗಳೇ ಈ ಯಜ್ಞಕುಂಡವನ್ನು ಪ್ರತಿಷ್ಠೆ ಮಾಡುವ ಸಮಿತ್ತುಗಳು. ಅವನ ಸಣ್ಣ ಸಣ್ಣ ಗಂತಿಗಳೇ ಕಿಲುಗಳು. ಆ ದೌರ್ಜನ್ಯ ಕೇಶರಾಶಿಯೇ ದರ್ಭೋಂಕುರ. ಅವನನ್ನು ಬಳಸಿರುವ ಅಷ್ಟಮಹಾಗಣ ಕೋಟಿಗಳನ್ನು ಯಜ್ಞಕ್ಕೆ ಅವಿರ್ಭೋಗವೆಂದು ಭಾವಿಸಿರುವ ಯಜ್ಞವನ್ನು ನೋಡಗೌರಿ. ಜೈ ಜೈ ಭೈರವಿ. ನಿಲ್ಲು. ನನ್ನ ಮನವು ಮಹಾದೇವನ ಮಹತ್ವಾಕಾಂಕ್ಷೆಯಿಂದ ಅನುಶಕ್ತವಾಗಿರುವುದು. ಪಿತನಿಂದನೇನು ಮಾಡುವ ವಿರೋಧಿ ನೀನಲ್ಲವೇ? ಶಿವನಾಮವನ್ನು ಕೇಳಿ ಎಚ್ಚರನಾಗು, ಇಲ್ಲವಾದರೆ ಸರ್ವನಾಶವಾಗಿ ಹೋಗು. ನಾನು ಮರ್ಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ, ಪರಮೇಶ್ವರ, ನಾನಿನ್ನು ಕೈಲಾಸಕ್ಕೆ ಬರಲಾರೆ. ನನ್ನ ಅಪರಾಧವನ್ನು ಮನ್ನಿಸು ದೇವಾ, ನನ್ನ ಅಪರಾಧವನ್ನು ಮನ್ನಿಸು. ಅಪರಾಧವನ್ನು ಮನ್ನಿಸು ದೇವಾ. ಸಹಿಸಲಾರೆ ನೀ ಅಪಮಾನವ. ಸಹಿಸಲಾರೆ ಪ್ರಣಯ ರುದ್ರನೇ ಬಾ.
ದಕ್ಷ ನಂದೀಶ್ವರ! ಆರಾಧನೆಯ ಈ ಭೃಗುವಿನ ದುರ್ದೋಷದಿಂದ ಸ್ತಬ್ಧನಾಗು. ಶಿವಶಕ್ತಿಯರನ್ನು ಒತ್ತು ಮೇರುವ ಶಕ್ತಿಹೀನ ದ್ರೋಹಿ, ಜಡೆ ಮುಡಿಗಳನ್ನು ಕಟ್ಟಿ ದಕ್ಷನಲ್ಲಿ ದುರ್ಬೋಧನೆ ಬೆಳೆಸಿದ ವಿಘಾತ ವಿಷವನ್ನು ಮರಮಾಚಿ ಶೃಂಗಾರವಾಗಿ ಕಾಣುವ ಕಾಲಭುಜಗಳಲ್ಲವೇ ನೀನು? ನೇಕಾರ ನಂದೀಶ್ವರ, ಸಣ್ಣ ಸಣ್ಣ ಕಲ್ಲು ಬಂಡೆಗಳಲ್ಲಿ ವಾಸ ಮಾಡುವ ನಿನಗೇಕೋ ಈ ಸುವಿವೇಕದ ವಿಚಾರ? ಏನೇನೋ ದಕ್ಷನಂತೆ ರಾಜನು, ಈ ಭೃಗುವಿನಂತೆ ಪೂಜ್ಯರು. ಅಲ್ಲಿ ನೋಡು ಭೃಗು ಋಷಿಯೇ, ನಿನ್ನ ಯಜ್ಞದೇವಿ ಮೌನವಾಗಿ ಕುಳಿತಿರುವಳು. ಅವಳೇ ಮಹಾಕಾಳಿ, ಮಹೇಶ್ವರನ ಅರ್ಧಾಂಗಿ. ಅವಳು ಮನೆಗೆಟ್ಟರೆ ಮಹಾದೇವನು ಕೋಪಿಸಿಕೊಳ್ಳುವನು. ಮನಗೆಟ್ಟಳ ಸತಿ, ತನ್ನ ಮೂರ್ಖತನದಿಂದ ನೇನೋ ಪರಮೇಶ್ವರನು ಕುಪಿತನಾದರೆ ನನ್ನನ್ನು ಮಾಡುವುದೇನೋ? ಭೃಗು, ಕಣ್ಣೊಂದು ಹಾಳಾಯಿತು. ಅವರಿವರ ಕೋಪದಲ್ಲಿ ನಿನಗಾಗುವುದು ಇನ್ನುಳಿದ 2 ಕಣ್ಣುಗಳಿಗೆ ದೀಕ್ಷೆ. ಧೂರ್ತ, ಯಾರೊಡನೆ ನಿನ್ನ ಮಾತು? ನಿನ್ನ ತನುಮನವನ್ನು ಯಜ್ಞ ದೇವಿಗೆ ಅವಿಬೋರ್ಧವನ್ನಾಗಿ ಮಾಡುವೆನು. ಜೈ ಭೈರವೇ! ಭೃಗು, ಸಂಧಿಸುವೆನು. ಶೀಘ್ರದಲ್ಲಿ ಮುಂದೆ ನಿನಗಾಗುವುದು ಪ್ರಾಯಶ್ಚಿತ್ತ. ಆಲಾಲದಿಂದ ಕೂಡಿದ ಮಾರಣ ಮಹಾಯಜ್ಞಕ್ಕೆ ಹೋದಳೇಕೆ ಸತಿ? ಪತಿಯ ಪ್ರೇಮಕ್ಕಿಂತಲೂ ಆ ವಿಚಾರದಿಂದ ಕೂಡಿದ ತಂದೆಯ ಪ್ರೇಮವೇ ಹೆಚ್ಚಾಯಿತೆ. ನನ್ನಲ್ಲಿ ವೈರತ್ವವನ್ನು ಸಾಧಿಸಿರುವ ದಕ್ಷನು ಮಗಳಲ್ಲೂ ಸಾಧಿಸಿರಬಹುದು. ಇದರಿಂದ ಅನೇಕ ಪರಿಭವಗಳನ್ನು ಅನುಸರಿಸಬೇಕಾಗುತ್ತದೆ. ಸಾರಸ ಕಾರಣ ಪಾವನ ಪರಮ ಸುರವರ ರಜತದ ಗಿರಿವರ ಸನ್ನಿಧೆ. ಸಾರಸ ಕಾರಣ ಪಾವನ ಪರಮ ಸುರವರ ರಜತದ ಗಿರಿವರ ಸನ್ನಿಧೆ. ಸಾರಥಿ ಕೇಳೈ ಶರಣರ ಪರಿಯ, ಸಾರಥಿ ಕೇಳೈ ಶರಣರ ಪರಿಯ. ಸಾರಸ ಶರಣರ ಸಾರಥಿ ಕಾಯ, ಸಾರಸ ಕಾರಣ ಪಾವನ ಪರಮ ಸುರವರ ರಜತದ ಗಿರಿವರ ಸನ್ನಿಧೆ. ಏನು ದಕ್ಷ ಯಜ್ಞ ಕಾರ್ಯದಲ್ಲಿ ಪರಿಭವವಾಯಿತೆ ನಮ್ಮ ಶರಣರಿಗೆ? ಸಂಶಯವೇನು ಪರಮಾತ್ಮ? ಜಗನ್ಮಾತ ಸತಿಯು ಆತ್ಮಜ್ಯೋತಿಯಲ್ಲಿ ಬೆಳೆದಳು. ಸಂಶಯ? ದಕ್ಷ ಯಜ್ಞ ಕಾರ್ಯಕ್ಕೆ 1 ಸಾರಿ ಕ್ಷಮಿಸಿದರೆ ಮತ್ತೊಂದು ಬಾರಿ ಬಯಲನ್ನು ಚುಂಬಿಸಿದನ ದಕ್ಷ. ಜೈ ಜೈ ಭದ್ರದೇವ! ಜೈ ಜೈ ದೇವ ವರಸುತ ಜನಕ, ಪಿತನೆ ನಾನು ವರ ಪರ ಶಿವ ಭಜಕ. ಜೈ ಜೈ ದೇವ ವರಸುತ ಜನಕ, ಪಿತನೆ ನಾನು ವರ ಪರ ಶಿವ ಭಜಕ. ಜಯಿಸುವೆ ಮುದದಲ್ಲಿ ಮದ ಮುಖರ, ಪರದಲ್ಲಿ ಬೇಡುವೆ ಶಿವನನು ನಾ. ಜಯಿಸುವೆ ಮುದದಲ್ಲಿ ಮದ ಮುಖರ, ಪರದಲ್ಲಿ ಬೇಡುವೆ ಶಿವನನು ನಾ. ಜಯವಿಲಾಸವನ್ನು ಮುದದಲ್ಲಿ ತರುವೆ, ಜಯವಿಲಾಸವನ್ನು ಮುದದಲ್ಲಿ ತರುವೆ. ಸದೈವೆ ಸದಮರ ಸದರುಗಳು. ಜೈ ಜೈ ದೇವ ವರಸುತ ಜನಕ, ಪಿತನೆ ನಾನು ವರ ಪರ ಶಿವ ಭಜಕ. ಜೈ ಜೈ ದೇವ. ಪರಮಾತ್ಮನಿಗೆ ನಮಸ್ಕರಿಸುವೆನು. ಅಪ್ಪಣೆಯೇನು? ವೀರಭದ್ರ ಕುಮಾರ, ವಜ್ರಬಂಧದ ಜಟಾನು ಶಬ್ದದಿಂದ ಉದ್ಭವಿಸಿದ ಧೀರ
ಕಠಿಣವಾದ ಕಬ್ಬಿಣದ ರಸದಂತೆ ಉಕ್ಕುತ್ತಿರುವ ನಿನ್ನ ವೀರತ್ವವು ಸಾರ್ಥಕವಾಗುವ ಕಾಲ ಹುಟ್ಟಿದಾಗಲೇ ಸಮೀಪಿಸಿತು. ಸರ್ವೇಶ್ವರ, ನನಗಿರುವ ಮಹತ್ತರದ ಕಾರ್ಯ ಯಾವುದು? ಭಯಂಕರವಾದ ಕಾರ್ಯವಿಂಟು ವೀರಭದ್ರ. ಬಾಲೆಂದುದರ ಭಯವಿಲ್ಲ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ. ಯಾವ ಮಹಾವೀರನು ತನ್ನ ಶಿವಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಪರಮೇಶ್ವರನ ಜಟಾಜುಟಾಗ್ರ ಭಾಗದಲ್ಲಿ ಜನ್ಮವೆತ್ತಿ ಈ ದಿವ್ಯ ಕನಕಾಗ್ರ ಶಿಲಾಗ್ರ ಭಾಗದಲ್ಲಿ ನಿಂತಿರಲು ಭಯದಿಂದ ಬಂತು. ಶಾಂತನಾಗು ವೀರೇಶ. ಕಠಿಣವಾದ ಕಗ್ಗಲ್ಲಿನ ನಿನ್ನ ವೃಕ್ಷ ಸ್ಥಳದಲ್ಲಿ ಶಾಂತಿಯನ್ನು ಸ್ಥಾಪಿಸು. ಸಪ್ತ ಸಮುದ್ರಗಳ ಮಧ್ಯದಲ್ಲಿ ಮರೆದೋಳುವ ಜ್ವಾಲಾಮುಖಿಯಂತೆ ರಭಸದಿಂದ ಹರಿದಾಡುತ್ತಿರುವ ನಿನ್ನ ಉಚ್ಛ್ವಾಸವನ್ನು ನಿಲ್ಲಿಸು. ಕಾರ್ಮುಗಿಲ ಮಧ್ಯದಲ್ಲಿ ಉದ್ಭವಿಸಿದ ಕವಿಸಿ ಸೂರ್ಯನ ಪ್ರಕಾಶದಂತೆ ನಿನ್ನ ಅರುಣಾಚಲದ ಕಣ್ಗಳ ಕಾಂತಿಯನ್ನು ತಗ್ಗಿಸು. ಅಭಯನ್ನು ಕೊಡು ಪರೇಶ. ಒಡೆಯಲಿ ಬ್ರಹ್ಮಾಂಡ ಕೋಡಿಗಳು ಈ ಭದ್ರದೇವನ ನೋಟದಿಂದ ಮಹೇಂದ್ರನು ಐರಾವತದ ಮೇಲೆ ದೆಸೆಗೆಟ್ಟು ಸಂಚರಿಸಲಿ. ಸ್ತಬ್ಧನಾಗು ವೀರೇಶ. ಕುಂಬಾರನ ಕುಲಾಲದಲ್ಲಿ ಶೋಭಿತವಾದ ಅನೇಕ ಕುಂಭಗಳನ್ನು ಆವಿಗೆಯಲ್ಲಿ ಹಾಕಿ ಸುಟ್ಟು ಬಡಿದರೆ ಬ್ರಹ್ಮಾಂಡವು ಹಾಳಾಗುವುದು. ಬ್ರಹ್ಮಾಂದಿ ದೇವತೆಗಳು ಭಕ್ತಹೀನರಲ್ಲ. ದುರ್ಗತಿ ಅದರಿಂದ ಬಂದಿದ್ದ ದುರ್ಭೇದ ಶಿವಭಕ್ತಿಗೆ ಸ್ವಾಮಿಯೇ ಶಕ್ತಿಯನ್ನು ಹಿಂದಕ್ಕೆ ಒತ್ತಿ ಮನದ ಮೃತ್ಯುದೇವಿಯನ್ನು ಬಯಸುವ ಮಗನ್ಮತನಾರು. ನಿನ್ನ ಪರಾಕ್ರಮಕ್ಕೆ ಭಂಗವಿಲ್ಲ ವೀರೇಶ. ಆ ಎಮ್ಮಾರಿಯಾದ ಮದಾಂಧನನ್ನು ದಕ್ಷಪತಿ ಎಂದು ಕರೆಯುವರು. ಏನು? ದಕ್ಷನು ಅಂತ ಬಲಶಾಲಿಯೇ? ಅತಿ ಗೆಳೆಯಬೇಡ ದಕ್ಷಪತಿಯನ್ನು ವೀರಭದ್ರ. ಅವನು ಅತಿ ಪರಾಕ್ರಮಶಾಲಿ ಬಲ್ಲನಾದ ಭ್ರೂದೇವನ ಸೇರಿ ಮಾರಣ ಮಹಾಯಜ್ಞವನ್ನು ಹೂಡಿ ನನ್ನನ್ನು ಪ್ರತಿಭಟಿಸುತ್ತಿರುವನು. ಮಹೇಶ್ವರ, ಆ ದಕ್ಷಯಜ್ಞದ ವಿನಾಶಕ್ಕೆ ಹೊರಡು ಅನುಜ್ಞೆಯನ್ನು ಕೊಡಬೇಕೆಂದು ಬೇಡುವೆನು. ವಿಜೀಭವ, ಹೋಗಿ ಬಾ. ನಂದೀಶ್ವರ, ಕುಮಾರನಿಗೆ ಸಹಾಯಕನಾಗು. ಅಪ್ಪಣೆ ದೇವ. ರಣರಂಗದ ರಕ್ಷಣ ಶಿರವ ರಣರಂಗದ ರಕ್ಷಣ ಶಿರವ ಹರಿಹರಿದು ವಿಜಯ ಲಕ್ಷ್ಯ ಕರವಂಪಿಡಿವೆ. ದಣಿ ದಣಿದು ಒಯ್ದಾಡಿಪೆನೋ ದಣಿದು ಒಯ್ದಾಡಿಪೆನೋ ಪರಿವ ನಡೆಯಿಂದಲಿ ಕುಣಿದು ಬಂದಿವೆ ಶಿರವ. ಪರಿದು ಬಾಗಿ ದಕ್ಷ ಶಿರವ ತೆರೆದು ಬಿಡುವೆ ನಾನು. ಪರಿದು ಬಾಗಿ ದಕ್ಷ ಶಿರವ ತೆರೆದು ಬಿಡುವೆ ನಾನು. ದಕ್ಷ ಶಿರವ ಲಕ್ಷೆಯಿಂದ ತೆರೆದು ಬಿಡುವೆ ನಾನು. ತೆರೆದು ಬಿಡುವೆ ನಾನು. ಲೆಕ್ಕಿಸದೆ ಮೆರೆದ ಯಜ್ಞಶಾಲೆಯನ್ನು ಬಂಧಿಸೆ. ಲೆಕ್ಕಿಸದೆ ಮೆರೆದ ಯಜ್ಞಶಾಲೆಯನ್ನು ಬಂಧಿಸಿ ಬಲವ ಮುರಿದು ಶಿವನ ಹರಿದು ತಣಿಗಿಡುತ್ತೆ ನಾನು. ಪರಿದು ಬಾಗಿ ದಕ್ಷ ಶಿರವ ತೆರೆದು ಬಿಡುವೆ ನಾನು. ತೆರೆದು ಬಿಡುವೆ ನಾನು. ತೆರೆದು ಬಿಡುವೆನು. ಪರಮೇಶ್ವರನ ಜಟಾಜಟಾಗ್ರ ಭಾಗದಿಂದಿಳಿದು ಸುಂದರವಾದ ಸುವರ್ಣಾದ್ರಿಯ ದಿಟ್ಟಾದ ತಪ್ಪಲನ್ನು ಕಳೆದು ಬಂದಿದ್ದಾಯಿತು. ಅಲ್ಲಿ ಕಾಣುವುದೇ ದುರ್ಜಟಿಯ ನೇತ್ರಾಗ್ನಿ. ಮಧ್ಯದಲ್ಲಿ ಪ್ರಜ್ವಲಿಸುತ್ತಿರುವ ಕಾಲಾಗ್ನಿಯ ಗಿಡಿಯಂತೆ ಪ್ರಳಯರುದ್ರನ ಪದವಿಘಾತಕ್ಕೆ ಸಿಕ್ಕಿ ಬೋ ಎಂದು ಘೋಷಿಸುತ್ತಿರುವ ಕರ್ಮದ ಆತ್ಮರಾಶಿಯಂತೆ ಕವಕವಿಸುತ್ತಿರುವುದೋ ದಕ್ಷಲೋಕ.
ರವರವಾದಿ ಕುಂಬಿಪಾಕ ನರಕಗಳಲ್ಲಿ ಯಮಧರ್ಮನು ಪಾಪಾತ್ಮಕರನ್ನು ಬಂಧಿಸಲು ಪ್ರತಿಷ್ಠೆ ಮಾಡಿದ ಅಗ್ನಿ ಜ್ವಾಲೆಯಂತೆ ಕವಿಸುತ್ತಿರುವುದು ದಕ್ಷ ಲೋಕದ ಯಜ್ಞಶಾಲೆ. ಆ ಭಯಂಕರವಾದ ದಕ್ಷ ಯಜ್ಞವನ್ನು ಹೊತ್ತು ಶಿವನಾಗ್ರಹದಿಂದ ಪ್ರತಿಭಟಿಸೋಣ. ಜಯ ಜೈ ಶಿವಶಂಕರ, ಜಯ ಜೈ ಶಿವಶಂಕರ. ನಮಃ ದುರ್ಗಯೇ ಸ್ವಾಹ. ಈಂ ಕಾಳಿಕಾ ಶಕ್ತಿಯೇ ನಮಃ ಭೂತೇಶ್ವರಿ ಸ್ವಾಹ. ಈಂ ಚಂಡಿಕಾ ಶಕ್ತಿಯೇ ನಮಃ ಕಾಕನೇ ಸ್ವಾಹ. ಈಂ ಭಯಂಕರಿಯೇ ಶಕ್ತಿಯೇ ನಮಃ ಕಾಕನೇ ಸ್ವಾಹ. ನಿಲ್ಲು ಕುಮಾರ, ಸ್ತಬ್ಧನಾಗು. ಕೆಲವೋ ವಿಕೃತ ವೇಷಿ, ನಿನ್ನನ್ನು ನೋಡಿದ್ರೆ ಅಸುಳಿಯಂತೆ ಕಾಣುತ್ತಿರುವೆ. ನೀನು ಯಾರು ಕುಮಾರ? ನಿನಗೇಕೆ ಆ ಸುರೇಖದ ವಿಚಾರ? ಸಾಕು ಬಾಯಿ ಮುಚ್ಚು. ಅಳ ದಿಗ್ದರ್ಶಕ ಹವಳೈ, ಅದ್ಯಾವ ನಿಷ್ಠೂರವಾದ ಮಾತೋ ನಿನ್ನದು? ನಿಷ್ಠೂರ ಏನು ದಕ್ಷ ಬ್ರಹ್ಮ, ತಾಯಿಯೇ ಗೌರಿ, ತಂದೆಯೇ ಶಿವ, ಇವರ ನಿಂದಾಸ್ಪದವಾದ ಯಜ್ಞನಾಶಕ್ಕೆ ಸಂಶಯವೇನು? ತಾಯಿಯು ಸತ್ತಳು, ತಂದೆಯೋ ಸಮಾಧಿ ಮೇಲೆ ನಿಂತಿರುವನು. ನಾಶವಿಲ್ಲ ಶಿವಶಕ್ತಿಯರಲ್ಲಿ, ವಿನಾಶವನ್ನು ಕಲ್ಪಿಸುವ ಅಜ್ಞಾನಿ. ದಕ್ಷ ಬ್ರಹ್ಮ ಮರವನ್ನು ತರಿದು ರೆಂಬೆ ಮೇಲೆ ಬೀಳುವುದನ್ನು ತಿಳಿಯದೆ ಮರದಡಿಯಲ್ಲಿ ನಿಂತು ಅವಿವೇಕಿಯಾಗಬೇಡ. ನಂದೀಶ್ವರ, ಸತಿಯನ್ನು ದಕ್ಷ ಯಜ್ಞಕ್ಕೆ ಅವಿಭೋರ್ಗವನ್ನಾಗಿ ಮಾಡಿ ಹೋದ ಹೇಳಿ ನಿನ್ನಂತ ಹೃದಯಹೀನರಿಗಿಲ್ಲ ಈ ದಕ್ಷ ಯಜ್ಞದಲ್ಲಿ ಸ್ಥಾನ. ಸಾಕು ಬಾಯಿ ಮುಚ್ಚು. ಗರ್ವದಿಂದ ಮೆರೆಯುತ್ತಿರುವ ನಿನ್ನ ಪ್ರಾಯಶ್ಚಿತ್ತವು ಮುಂದೆ ನಿನಗೆ ಗೊತ್ತಾಗುವುದು. ಧೂರ್ತ, ನಿನ್ನಿಂದ ನನಗೆ ಪ್ರಾಯಶ್ಚಿತ್ತವೇ? ನನ್ನ ಮಂತ್ರಘೋಷದ ಯಜ್ಞಕ್ಕೆ ನಿನ್ನನ್ನು ಅವಿಭೋರ್ಗವನ್ನಾಗಿ ಮಾಡುವೆನು. ನಿನ್ನ ಭಾಗದ ಮೃತ್ಯುವಾದ ಈ ದಿನದ ದಿಣ್ಣೆಯಲ್ಲಿ ದಿಟ್ಟತನವೇ? ಭೃಗು, ಮೃತ್ಯುಂಜಯನ ಭಕ್ತರೊಡನೆ ಅಮಂಗಳದ ಮಾತನಾಡಿವೆಯಾ? ಮನಸ್ಸಿಗೆ ಬಂದಂತೆ ಮಾತನಾಡಲು ನಿನ್ನ ಸಹಾಯಕವಾದ ದಂತಗಳಿಗೆ ವಿಘಾತ, ಪೂಜ್ಯ ಭೃಗುವನ್ನೇ ನಂದಿಸಿದ ಘಾತಕ, ನಿನ್ನನ್ನು ಸುತ್ತಗಟ್ಟಿರುವ ಅಷ್ಟಮಹಾಕೋಟಿಗಳನ್ನು ಗಣಗಳನ್ನು ಈ ಯಜ್ಞಭೂತಗಳಿಗೆ ಅವಿರ್ಭೋಗವನ್ನಾಗಿ ಭಾವಿಸಲು ನೋಡು. ವೀರಭದ್ರ, ದಿಗ್ದರ್ಶಕ, ಧರ್ಮಕ್ಕೆ ವಿರೋಧವಾಗಿ ನಾಸಿಕತ್ವದ ಕೋಪದಲ್ಲಿ ಮುಳುಗಿರುವ ಈ ನಿನ್ನ ಗರ್ವದ ಬೇರನ್ನು ಕಿತ್ತೊಗೆಯಲು ಬಂದಿರುವ ಈ ವೀರಜ್ಞನಿಗೆ ಯಜ್ಞದ ಅವಿರ್ಭಾಗವನ್ನು ಒಪ್ಪಿಸಿ ಕ್ಷಮೆಯನ್ನು ಬೇಡುವೆಯೋ ಅಥವಾ ಹರಣವನ್ನು ನಿಗೆಯೋ? ಬಲೇ ವೀರಭದ್ರ, ನೀನು ವೀರಾಗ್ನಿ ಎಂಬುದು ನಿನ್ನ ಪೊಳ್ಳು ಪೌರುಷ ಮಾತುಗಳಿಂದಲೇ ವ್ಯಕ್ತವಾಗುತ್ತಿರುವುದು. ಎಲೆ ಕಾಲ ಭೈರವಿಯ ಪರಮಂಡದೋಳು ತಿರುತಿಂಬುವ ತಿರುಭುಕ್ಷಕನ ಪುತ್ರನೇ, ಆಹ್ವಾನವಿಲ್ಲದ ಭಿಕ್ಷುಕನಂತೆ ಬಂದು
ನಾಯಿಯಂತೆ ಚೀರಾಡುತ್ತಿರುವ ನಿನ್ನ ನಾಯಿಯನ್ನು ಸೆಲುಬಿಡುತ್ತೇನೆ. ಎಚ್ಚರ. ದಕ್ಷ, ದುಷ್ಟರನ್ನು ನಿಗ್ರಹಿಸಿ ಶಿಷ್ಟರನ್ನು ಪರಿಪಾಲಿಸುವ ಸ್ವೇಚ್ಛಾರಿಯಾಗಿ ಸಂಚರಿಸುವ ಈ ಕಾಲರುದ್ರನ ಪುತ್ರನಿಗೆ ನಿನ್ನ ಅಂತ ದೈವದ್ರೋಹಿಗಳ ಆಹ್ವಾನ ಅಗತ್ಯವಿಲ್ಲ. ನನ್ನ ನಾಲಿಗೆಯನ್ನು ಸೀಳುವುದಕ್ಕೆ ಮೊದಲು ನಿನ್ನ ರುಂಡವು ಚಂಡಾಡುವುದನ್ನು ಉಳಿಸಿಕೋ. ವೀರಭದ್ರ ಕುಮಾರ, ಕಾಲರುದ್ರನ್ನು ಯಜ್ಞದ ಕುರಿಯಂತೆ ಕಟ್ಟಿ ಕರ್ಪೂರದ ಉರಿಯಂತೆ ಹೂಡಿರುವ ಈ ಯಜ್ಞ ಕಾಲದಲ್ಲಿ ನಿನಗೆ ಉಳಿಗಾಲವೇ ಇಲ್ಲದಿರುವಾಗ ನಿನಗೆ ಆಹ್ವಾನವೂ ಬೇರೆ ಬೇಕು ಭಿಕ್ಷುಕನ ಮಗನೇ. ದಕ್ಷ, ಉಳಿಯುವುದು ಕರ್ತವ್ಯದ ಕೊನೆಯಲ್ಲಿ. ದಿಗ್ಬಂಧಕ, ದುರ್ಭಾಷತೆಯನ್ನು ಧಿಕ್ಕರಿಸಿದ ದ್ರೋಹಿ, ಎಚ್ಚರವಾಗಿ ಹಿಂತಿರುಗು. ಅದೋ ನಿನ್ನ ಮೃತ್ಯುವಿನ ಗಾಂಟಕದ ಶಬ್ದವನ್ನು ಆಲಿಸು. ನಿನ್ನ ತನುಮಾನವನ್ನು ನಿನ್ನ ಆದಿದೈವವಾದ ಭೈರವಿಯ ಕನ್ನಡಿಯಂತೆ ಪ್ರಜ್ವಲಿಸುತ್ತಿರುವ ಈ ಪ್ರಳಯ ರುದ್ರನ ಖಂಡಕ್ಕೆ ಬಲಿಯಾಗುವುದೇ ನಿನ್ನ ಪ್ರಾಯಶ್ಚಿತ. ವೀರಭದ್ರ, ಈ ದಕ್ಷ ಬ್ರಹ್ಮನ ಕೋಪಾಗ್ನಿಗೆ ಹೆದರಾಗಿ ನಿಂತು ಯುದ್ಧವನ್ನು ಮಾಡು. ಜಯ ಜಯ ಶಿವಶಂಕರ. ಶಾಂತನಾಗು ವೀರಭದ್ರ. ನಿನ್ನ ಅದ್ಭುತವಾದ ಆಯುಧದಿಂದ ಮರಣ ಹೊಂದಿದ ದಕ್ಷ ಬ್ರಹ್ಮನ ಶಿರಸ್ಸಲ್ಲಿ ಮಹೇಶ್ವರ, ನನ್ನ 32 ಆಯುಧಗಳ ರಭಸದಿಂದ ಛೇದಿತವಾದ ಶಿರಸ್ಸು ಯಜ್ಞಕುಂಡದಲ್ಲಿ ಬಿದ್ದು ಅಗ್ನಿಗೆ ಆಹುತಿಯಾಯಿತು. ನಿನ್ನ ಪರಾಕ್ರಮಕ್ಕೆ ಮೆಚ್ಚಿದನು ವೀರಭದ್ರ. ಬ್ರಹ್ಮದೇವ ಈ ಯಜ್ಞದ ಪೂರ್ವಾವತ್ತಿಗೆ ತಂದು ಕಟ್ಟಿರುವ ಮೇಷದ ತಲೆಯನ್ನು ಕಡಿದು ತಂದು ಈ ದಕ್ಷ ಬ್ರಹ್ಮನಿಗೆ ಜೋಡಿಸಿ ಸ್ಥಾಪಿಸು. ಆಜ್ಞೆ ಮಹಾದೇವ. ಜನ ಕಾಣಗಲ್ಲ. ಪರಮೇಶ್ವರ, ಈ ದಕ್ಷಿಣ ಬಲಾತ್ಕಾರದ ಮೋಸಕ್ಕೆ ಒಳಗಾಗಿ ಈ ಯಜ್ಞದಲ್ಲಿ ಭಾಗವಹಿಸಿ ಶಿವನ ನಿಂದನೆಯನ್ನು ಸಹಿಸಲಾರದ ದಾಕ್ಷಾಯಿಣಿಯು ಅಗ್ನಿ ಪ್ರವೇಶ ಮಾಡಿದ್ದನ್ನು ಈ ಕಣ್ಣಿಂದ ನೋಡಿದ ನನ್ನ ಅಪರಾಧವನ್ನು ಕ್ಷಮಿಸಬೇಕು ಪರಮಾತ್ಮ, ನನ್ನ ಅಪರಾಧವನ್ನು ಕ್ಷಮಿಸಬೇಕು. ಪರಮೇಶ್ವರ, ಈ ದಕ್ಷ ಬ್ರಹ್ಮನು ಲೋಕ ಕಲ್ಯಾಣಾರ್ಥವಾಗಿ ಯಜ್ಞವನ್ನು ಮಾಡುತ್ತೇನೆಂದು ನಮ್ಮೆಲ್ಲರನ್ನೂ ಕರೆಸಿ ಈ ಭೃಗುವಿನ ಮಾತನ್ನು ನಂಬಿ ದಾಕ್ಷಾಯಿಣಿಯ ಪರಿಭವಕ್ಕೆ ಕಾರಣನಾದ ಅಪರಾಧವನ್ನು ಮನ್ನಿಸಬೇಕು ದೇವ. ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ನಿಮಗೆ ಅಭಯವನ್ನು ನೀಡುತ್ತಿರುವೆನು, ನೀವು ಸುಖವಾಗಿ ಬಾಳಿ. ಹೇ ದಯಾಮಯನಾದ ಶಂಕರ, ನಿನ್ನನ್ನು ಧಿಕ್ಕರಿಸಿ ನಿಂದಿಸಿ ಯಜ್ಞವೆಂಬ ದುಷ್ಕಾರ್ಯವನ್ನು ಕೈಗೊಂಡ ನನ್ನ ಅನಂತ ಅಪರಾಧಗಳನ್ನು ಕ್ಷಮಿಸುದೇವ. ದಕ್ಷ ಬ್ರಹ್ಮ, ನೀನು ಪುನರ್ಜೀವ ಪಡೆದಿಗೆ ಆದರೂ ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ವಿಖ್ಯಾತನಾಗು. ಧನ್ಯನಾದನು ದೇವ, ಧನ್ಯನಾದನು. ಹೇ ಜಗದೀಶ್ವರ, ಕಾಲಲ್ಲಿ ಕಣ್ಣನ್ನು ಹೊಂದಿ ನಾನೇ ಶಿವನೆಂದು ನಿನ್ನನ್ನು ನಿಂದಿಸಿದ ನನ್ನ ಅಪರಾಧವನ್ನೂ ಮನ್ನಿಸು. ಬೃಹು ಋಷಿಯೇ, ಇನ್ನು ಮೇಲಾದರೂ ಯತೀಶ್ವರರಾದವರು ರಾಜಸದ ಗುಣದಿಂದ ನಡೆಯಬಾರದೆಂಬುದನ್ನು ಅರಿತು ಸುಖಿಯಾಗಿ ಬಾಳು. ಪರಮೇಶ್ವರ, ಸಪ್ತಕೋಟಿ ದೇವತೆಗಳಿಂದ ಕೂಡಿದ ಶಿವನಿಂದಕವಾದ ಈ ದಕ್ಷ ಯಜ್ಞವನ್ನು ನಾಶಪಡಿಸಿದ ನೀನು ಮುಖಧ್ವಂಸಿ ಎಂಬ ದಿವ್ಯನಾಮವನ್ನು ಹೊಂದಿ ನಮ್ಮೆಲ್ಲರನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಹೇ ಚಂದ್ರಚೂಡ ಮದನಾಂತಕ ಶೂಲಪಾಣಿ ಸ್ಥಾಣೋ ಗಿರೀಶ ಗಿರಿಜೇಶ ಮಹೇಶ ಶಂಭ ಹೇ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳಿ
गिरीश चापा नमो भूतनाथ नमो देवा नमो भक्तपाला नमो दिव्य देव सदा निर्विकार भव वेद सारा सदा निर्विकार नमो लोकपाला नमो नादलोला नमो पार्वती नमो नादलोला नमो पार्वती वल्लभा नीलकंठ नमो भूतनाथ नमो देवदेवा नमो भक्तपाला नमो दिव्य तेज नमो भूतनाथ सदा सुप्रकाश महापापनाश सदा सुप्रकाश महापापनाश